ಇನ್ನು ನೀವು ಎ ಟು ಜೆಡ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳು ಎಸ್ಟಿ ಕಮ್ಯುನಿಟಿ ಇರುವುದರಿಂದ ನಟರು ಬರಬಹುದು, ಆದರೆ ಯಾವುದೇ ಕಾರಣಕ್ಕೂ ಮತಗಳನ್ನು ಪಡೆಯಲು ಸಾಧ್ಯವಿಲ್ಲ ಎಂದು ಮಾಜಿ ಕೂಡ್ಲಿಗಿ ಶಾಸಕ ಎನ್ ವಿ ಗೋಪಾಲಕೃಷ್ಣ ಹೇಳಿದರು. ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆಯನ್ನು ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು. ಮೊಳಕಾಲ್ಮೂರು ವಿಧಾನಸಭೆಯ 1997 ಚುನಾವಣೆಯಲ್ಲಿ ಜಿಎಚ್ ಪಾಟೀಲ್ ರವರ ಕಾಲದಲ್ಲಿ ಅಂಬರೀಶ್ ಹಾಗೂ ಅನಂತ್ನಾಗ್ ಬಂದಿದ್ದರು, ಆದರೆ ಯಾವುದೇ ಪ್ರಯೋಜನ ಆಗಿಲ್ಲ. ಅಂದು ನಮ್ಮ ಮೊಳಕಾಲ್ಮೂರು ಜನತೆಯು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಲು ಪಣ ತೊಟ್ಟಿತ್ತು. ಅದೇ ರೀತಿಯಲ್ಲಿ ಇಂದಿನ ಚುನಾವಣೆಯಲ್ಲಿ ಯಾರು ಬಂದರೂ ಪ್ರಯೋಜನ ಆಗುವುದಿಲ್ಲ. ಬಿಜೆಪಿ ಪಕ್ಷದ ದುರಾಡಳಿತದ ವ್ಯವಸ್ಥೆಯಿಂದ ಜನರು ಬೇಸತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ಳುತ್ತಿರುವುದು ಹೇಳುತ್ತಿದೆ. ನಾನು ಗೆದ್ದೇ ಗೆಲ್ಲುತ್ತೇನೆ ಎಂದು, ನಾನು ಈ ಚುನಾವಣೆಯಲ್ಲಿ 100ಕ್ಕೆ 100ರಷ್ಟು ಗೆದ್ದೇ ಗೆಲ್ಲುತ್ತೇನೆ. ಇಂದು ಗಂಗಾ ಕಲ್ಯಾಣ ಯೋಜನೆ, ಉದ್ಯೋಗ ಖಾತರಿ ಹಣ, ರಸ್ತೆಗಳ ಮಾಡದೆ ಬಿಲ್ ಪಡೆದಿರುವ ಹಣ, ಮನೆ ಮಂಜೂರಾಗಿ ಪಡೆದ ಹಣವನ್ನು ಈ ಚುನಾವಣೆಯಲ್ಲಿ ಹಂಚಬಹುದು. ಆದರೆ ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ಮತ್ತು ಏಳಿಗೆಗಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ನೀವು ಗೆಲ್ಲಿಸಬೇಕು. ಗೆಲ್ಲಿಸಿದ್ದಲ್ಲಿ ನಿಮ್ಮ ಋಣದಲ್ಲಿ ಮಾತ್ರ ನಾನು ಇರುವುದಿಲ್ಲ. ಉತ್ತಮ ರಸ್ತೆ ಅಭಿವೃದ್ಧಿ, ಉತ್ತಮ ಶಿಕ್ಷಣಕ್ಕಾಗಿ ಭದ್ರ ಯೋಜನೆಯಿಂದ ಎಲ್ಲ ಕೆರೆಗಳಿಗೆ ನೀರು ತರುವ ಕೆಲಸ ಮಾಡುತ್ತೇನೆ ಎಂದು ತಿಳಿಸಿದರು. ಅವರು ಅಂಬರೀಷ್ ಅವರು ಕೂಡ ಬಂದೋಗಿದ್ರು ಇಲ್ಲಿ, ಅವರಿಬ್ಬರು ಬಂದು ಜಾಯಿಂಟ್ ಪ್ರಚಾರ ಮಾಡಿದ್ರು ಕೂಡ ಒಂದು ಆಣಿ ಓಟ್ ಕೂಡ ಅವ್ರಿಗೆ ಹೋಗಿರ್ಲಿಲ್ಲ. ಅವ್ರು ಸುಮ್ಮನೆ ಜನ ಸಿನಿಮಾ ಆ್ಯಕ್ಟರ್ ಅಂತ ನೋಡಿದ್ರೆ ಬಿಟ್ಟರೆ ಓಟೆಲ್ ಹಾಕಿರ್ತಕ್ಕಂಥದ್ದೆಲ್ಲ ಕಾಂಗ್ರೆಸ್ಗೆ ಅವ್ರು ತೋಟ ಹಾಕಿ ನಾವು ಗೆದ್ದಿರ್ತಕ್ಕಂಥ ಜನ. ಅವತ್ತು ಒಂದು ಸರ್ಕಾರನ ಎದುರಿಸಿರ್ತಕ್ಕಂಥದ್ದು ಏನಾದರೂ ಅಲ್ಲಿ ಉದಾಹರಣೆಗಳಿದ್ದಾವೆ ಅಂದರೆ ಅದು ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಮಾತ್ರ ಅವರು 97ರಲ್ಲಿ ಅದು ಜೆ ಎಚ್ ಪಾಟೀಲ್ರು ಮುಖ್ಯಮಂತ್ರಿ ಆಗಿರಬೇಕಾದ್ರೆ ಜನತಾದಳ ಸರ್ಕಾರದ ವಿರುದ್ಧವಾಗಿ ನಾನು ನಿಂತಹ ಸಂದರ್ಭದಲ್ಲಿ ಇಡೀ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಅದನ್ನ ಅವತ್ತು ಪಣ ತೊಟ್ಟು ಕಾಂಗ್ರೆಸ್ ಇಲ್ಲಿ ಗೆಲ್ಲಬೇಕು ಅಂತೇಳಿ ಸರ್ಕಾರಕ್ಕೇನೆ ಸವಾಲು ಹೊಡೆದಿರ್ತಕ್ಕಂಥ ಜನಗಳು ನಮ್ಮ ಕ್ಷೇತ್ರ ಜನ. ಈಗ ಬಿಜೆಪಿಯನ್ನು ತೋಲಿಸ್ತಕ್ಕಂಥ ಕೆಲಸ ಈಗ ಮಾಡಬೇಕಾಗಿರೋದು ನಮ್ಮೆಲ್ಲರ ಧರ್ಮ. ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಲಿಮುಲ್ಲಾ, ಮಾಜಿ ಅಧ್ಯಕ್ಷರಾದ ಸುಭಾನ್ ಸಾಬ್, ಕೆಪಿಸಿಸಿ ಸದಸ್ಯರಾದ ಯೋಗೇಶ್ ಬಾಬು, ಹಿರಿಯ ಮುಖಂಡರಾದ ಭಕ್ತರಾಮೇಗೌಡ, ಕುಮಾರ್ ಗೌಡ, ಗುರುರಾಜ್ ನಾಯಕ್, ಬಡೋಬ ನಾಯಕ, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರ ಡಿಕೆ ಮಂಜುನಾಥ್, ಗೋವಿಂದಪ್ಪ, ಲಕ್ಷ್ಮೀಪತಿ, ಶೇಷಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿಗಾರರಾದರೆ ಶೆಟ್ ಜೆಡ್ ಟಿವಿ ಮೊಳಕಾಲ್ಮೂರು. ಇನ್ನು ನೀವು ಎ ಟು ಜೆಡ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.